ನಮಸ್ಕಾರ ಅಮೋಘ ನ್ಯೂಸ್ಗೆ ಸ್ವಾಗತ ನಾನು ಸ್ಮಿತಾ ಬಾಬು ವಾರ್ತೆಗಳ ವಿವರ ಶಿರಾ ವಿಧಾನಸಭೆಯ ಉಪಚುನಾವಣೆಯು ಶಾಂತಿಯುತವಾಗಿ ನಡೆದು ಶೇಕಡ 82% ಮತದಾನವಾಗಿದೆ ತುಮಕೂರು ಜಿಲ್ಲೆಯ ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಮಾಜಿ ಸಚಿವ ಬಿ ಸತ್ಯನಾರಾಯಣ ಅವರು ನಿಧನರಾದ ಕಾರಣ ಮಂಗಳವಾರ ನಡೆದ ಉಪಚುನಾವಣೆಯಲ್ಲಿ ಶೇಕಡ 82.31% ಮತದಾನ ನಡೆದಿದ್ದು ಒಟ್ಟು 215,694 ಮತದಾರರಿದ್ದು ಇವರಲ್ಲಿ ಈ ದಿನ 177,553 ಮಂದಿ ಓಟು ಮಾಡಿದ್ದಾರೆ 2018ರ ಚುನಾವಣೆಯಲ್ಲಿ ಶೇಕಡ 84.77% ಮತದಾನ ನಡೆದಿತ್ತು ಕೊರೋನಾ ಮುನ್ನೆಚ್ಚರಿಕೆ ನಡುವೆಯೂ ಶಿರಾ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಮತದಾನವು ಮಂಗಳವಾರ ಶಾಂತಿಯುತವಾಗಿ ಮುಕ್ತಾಯಗೊಂಡಿದ್ದು ನವೆಂಬರ್ 10ರಂದು ಅಂದರೆ ಮುಂದಿನ ಮಂಗಳವಾರ ಮತ ಎಣಿಕೆ ನಡೆದು ಫಲಿತಾಂಶ ಲಭ್ಯವಾಗಲಿದೆ ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಶಾಂತಿಯುತವಾಗಿ ಮತದಾನ ನಡೆದಿದ್ದು ಮತದಾರರು ಮಾಸ್ಕ್ ಅನ್ನು ಧರಿಸಿ 6 ಅಡಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ಸರದಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದ್ದು ಎಲ್ಲೆಡೆ ಕಂಡುಬಂತು ಬಲಗೈಗೆ ಕೈಕವಸು ಧರಿಸಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದರು ಕ್ಷೇತ್ರದಲ್ಲಿ ಒಟ್ಟು 330 ಮತ ಕೇಂದ್ರಗಳಲ್ಲಿ ಚುನಾವಣಾ ಮತದಾನವು ಪೊಲೀಸ್ ಭದ್ರತೆಯಲ್ಲಿ ಶಾಂತಿಯುತವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ನಡೆಯಿತು ಇನ್ನು ಯುವ ಮತದಾರರು ಉತ್ಸಾಹಿಗಳಾಗಿ ಮತ ಕೇಂದ್ರಕ್ಕೆ ಬಂದು ಸರದಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನ ಚಲಾಯಿಸಿದರು ಮತದಾನದ ಕಾರ್ಯ ಮುಕ್ತಾಯವಾದ ನಂತರ ತಾಲೂಕು ಕೇಂದ್ರದಿಂದ ಡಿಮಸ್ಟರಿಂಗ್ ಮಾಡಿ ಮತ ಎಣಿಕೆ ನಡೆಯುವ ತುಮಕೂರಿನ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಮತ ಎಣಿಕೆ ಕೇಂದ್ರಕ್ಕೆ ಮತಯಂತ್ರಗಳನ್ನು ಕಳುಹಿಸಲಾಯಿತು ನವೆಂಬರ್ 10ರಂದು ಮತ ಎಣಿಕೆ ನಡೆಯಲಿದೆ ಕೊರೋನಾ ಸೋಂಕಿತರಿಂದ ಮತದಾನದ ಕೊನೆಯ ಅವಧಿಯ 5ರಿಂದ 6 ಗಂಟೆಯವರೆಗೂ ಕೊರೋನಾ ಸೋಂಕಿತರು ಶಂಕಿತರ ಮತದಾನಕ್ಕೆ ಅವಕಾಶ ನೀಡಲಾಗಿತ್ತು ಶಿರಾ ವಿಧಾನಸಭೆ ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ರಾಜೇಶ್ ಗೌಡ ಅವರು 25,000 ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ವಿಜೇಂದ್ರರವರು ಹೇಳಿದ್ದಾರೆ ಶಿರಾ ವಿಧಾನಸಭೆಯ ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ರಾಜೇಶ್ ಗೌಡರ್ ಅವರು 25,000 ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ವಿಜಯೇಂದ್ರ ಅವರು ತಿಳಿಸಿದರು ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಶಿರಾ ಕ್ಷೇತ್ರದಲ್ಲಿ ಬಿಜೆಪಿ ತೀವ್ರ ಅಲೆಯನ್ನು ಎಬ್ಬಿಸಿದ್ದು ಕ್ಷೇತ್ರದ ಮತದಾರರು ಕಾಂಗ್ರೆಸ್ ಜೆಡಿಎಸ್ ಗೆ ಸೆಡ್ಡು ಹೊಡೆದು ಬಿಜೆಪಿ ಕಡೆಗೆ ಹೆಚ್ಚಿನ ಒಲವು ತೋರಿಸಿದರು ಎಂದು ವಿಜಯೇಂದ್ರ ಅವರು ಹೇಳಿದರು ಚುನಾವಣೆಯಲ್ಲಿ ಶೇಕಡ 82%ರಷ್ಟು ಮತದಾನ ಆಗಿದ್ದು ಈ ಚುನಾವಣೆಯಲ್ಲಿ ಯುವಕರು ಮಹಿಳೆಯರು ಬಿಜೆಪಿಯನ್ನ ಬೆಂಬಲಿಸಿದ್ದು ಇದರಿಂದಾಗಿ ರಾಜೇಶ್ ಗೌಡರು ಗೆಲುವು ಸಾಧಿಸಲಿದ್ದಾರೆ ಎಂದು ಹೇಳಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಹಿನ್ನಡೆ ಸಾಧಿಸಿದೆ ಎಂದರು ಮಾಜಿ ಸಚಿವ ಟಿಬಿ ಜಯಚಂದ್ರರ ಅವರು ಈ ಹಿಂದೆ ನೀಡಿದ್ದ ಭರವಸೆಗಳನ್ನು ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಮತದಾರರೇ ಎಲ್ಲೆಡೆ ಹೇಳುತ್ತಿದ್ದಾರೆ ಎಂದು ವಿಜಯೇಂದ್ರ ಅವರು ಪತ್ರಕರ್ತರಿಗೆ ವಿವರಿಸಿದರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದವರು ಎಲ್ಲಾ ಘಟಾನುಘಟಿಗಳು ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲಾ ಘಟಾನುಘಟಿಗಳು ಜೆಡಿಎಸ್ ಪಕ್ಷದ ಎಲ್ಲಾ ಮುಖಂಡರುಗಳು ಎಲ್ಲರೂ ಬಂದು ಬೀಡಿಟ್ಟದು ಇಲ್ಲಿ ಬೀಡಿಬಿಟ್ರೂ ಕೂಡ ಕ್ಷೇತ್ರದ ಮತದಾರರು ಪ್ರಜ್ಞಾವಂತ ಮತದಾರರು ಯುವಕರು ಮಹಿಳೆಯರು ಪ್ರತಿಯೊಬ್ಬರೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಕೇವಲ ಆಶೀರ್ವಾದ ಮಾಡೋದಷ್ಟೇ ಅಲ್ಲ ಅವತ್ತಿಂದನೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ ಶಿರಾ ಕ್ಷೇತ್ರದಲ್ಲಿ ಹಿಂದೆಂದೂ ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದಲ್ಲಿ ಆಯ್ಕೆ ಆದಂತ ಶಾಸಕರು ಅಷ್ಟು ದೊಡ್ಡ ಅಂತರದಲ್ಲಿ ಆಯ್ಕೆ ಆಗಿರಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ದೊಡ್ಡ ಅಂತರ ಕನಿಷ್ಠ ಪಕ್ಷ ಅಂತಂದ್ರೂ ಕೂಡ 25,000 ಅಂತರದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಬಾರಿಸುತ್ತದೆ ಅಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದ ನಿಲುವು ಮುಖ್ಯಮಂತ್ರಿಗಳು ಚುನಾವಣಾ ಪ್ರಚಾರಕ್ಕೆ ಶಿರಾಕ್ಕೆ ಆಗಮಿಸಿದಾಗ ಬಿಜೆಪಿ ಪರವಾಗಿ ಯುವಕರು ತೋರಿಸಿದ ಉತ್ಸಾಹದಿಂದಾಗಿ ಬಿಜೆಪಿ ಉತ್ತಮ ನೆಲೆ ಸಿಕ್ಕಿದಂತಾಯಿತೆಂದರು ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸುರೇಶ್ ಗೌಡ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಶಾಸಕ ಜ್ಯೋತಿ ಗಣೇಶ್ ಬೆಂಗಳೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಮರಿಸ್ವಾಮಿ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು ಕನ್ನಡ ತಾಯಿ ಭುವನೇಶ್ವರ್ಗೆ ಅವಮಾನವೆಸಗಿದ ಹಿರೇಹಳ್ಳಿ ಪಿಡಿಒ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯು ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು ಕನ್ನಡದ ಬಾವುಟ ಹಾಗೂ ತಾಯಿ ಭುವನೇಶ್ವರಿ ಭಾವಚಿತ್ರವಿರುವ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನು ಕಿತ್ತು ಅವಮಾನ ಮಾಡಿರುವ ಹಿರೇಹಳ್ಳಿ ಪಿಡಿಒ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು ಕನ್ನಡ ವಿರೋಧಿ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಚಂದ್ರಪ್ರಭಾರವರು ಪಂಚಾಯಿತಿ ಸಿಬ್ಬಂದಿಯೊಂದಿಗೆ ಹಿರೇಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವ ಭುವನೇಶ್ವರಿ ಭಾವಚಿತ್ರವಿರುವ ಫ್ಲೆಕ್ಸ್ ಬ್ಯಾನರ್ಗಳನ್ನು ಕಿತ್ತು ಹರಿದು ಹಾಕಿ ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ ಎಂದು ವೇದಿಕೆಯ ಜಿಲ್ಲಾಧ್ಯಕ್ಷ ಕೆಎನ್ ಮಂಜುನಾಥ್ ಗೌಡರು ಆರೋಪಿಸಿದ್ದಾರೆ ಈ ಪಿಡಿಒ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕೆಂದು ಆಗ್ರಹಿಸಿ ಜಿಲ್ಲಾ ಪಂಚಾಯಿತಿ ಮುಂಭಾಗ ಪ್ರತಿಭಟಿಸಿ ಸಸ್ಪೆಂಡ್ ಮಾಡಿದರೆ ತುಮಕೂರು ಬಂದ್ ಮಾಡಿಸುವುದಾಗಿ ಎಚ್ಚರಿಕೆ ನೀಡಿದ್ದರು
ಇವತ್ತೇನು ಹಿರೇಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತ ಚಂದ್ರಪ್ರಭಾ ಅವರು ಅವರ ಗ್ರಾಮ ಪಂಚಾಯಿತಿ ಕೆಲಸಗಾರರನ್ನು ಕರೆಕೊಂಡು ಕನ್ನಡ ತಾಯಿ ಭುವನೇಶ್ವರಿಯ ಒಂದು ರಾಜ್ಯೋತ್ಸವದ ಶುಭಾಶಯ ಕೋರಿ ಹಾಕಿರ್ತಕ್ಕಂಥ ಕನ್ನಡ ಬ್ಯಾನರು ಮತ್ತು ಬಾವುಟಗಳನ್ನೆಲ್ಲ ಕಿತ್ತು ಬಿಸಾಡಿ ಕನ್ನಡಿಗರಿಗೆ ಹಾಗೂ ಕನ್ನಡ ತಾಯಿ ಭುವನೇಶ್ವರಿಗೆ ಆಗಿರ್ತಕ್ಕಂಥ ಅವಮಾನನ ನಾವ್ಯಾರು ಕನ್ನಡಿಗರಾಗಿ ಕ್ಷಮಿಸಲಿಕ್ಕೆ ಸಾಧ್ಯನೇ ಇಲ್ಲ. ಇಂಥ ನಾಡದ್ರೋಹಿ ಭಾಷಾದ್ರೋಹಿ ಇಂಥವರು ಇರೋದ್ರಿಂದ ನಮ್ಮ ನಾಡಿಗೆ ಮುಂದಿನ ದಿನಗಳಲ್ಲಿ ಅನಾನುಕೂಲನೇ ಜಾಸ್ತಿ ಆಗ್ತದೆ ಹೊರತು ಅನುಕೂಲ ಆಗೋದಿಲ್ಲ. ಇಂಥ ಅನುಕೂಲ ಅನಾನುಕೂಲ ಮಾಡಿರ್ತಕ್ಕಂಥ ಈ ಅಭಿವೃದ್ಧಿ ಅಧಿಕಾರಿನ ಈ ಕೂಡಲೇ ಕಾನೂನು ರೀತಿ ಕ್ರಮ ಕೈಗೊಂಡು ಆ ಕೆಲಸದಿಂದ ವಜಾಗೊಳಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಗಳನ್ನು ಹೂಡಲಿಕ್ಕೆ ನಾವು ತಯಾರಿದ್ದೇವೆ. ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಇದನ್ನು ಪರಿಗಣಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಆಗ್ತದೆ. ಹಾಗೆ ಇದನ್ನು ಪರಿಗಣಿಸಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಕೆಲಸದಿಂದ ವಜಾಗೊಳಿಸದೆ ಹೋದರೆ ತುಮಕೂರು ಬಂದಿ ಕರೆ ಕೊಟ್ಟು ಉಗ್ರವಾದ ಹೋರಾಟಕ್ಕೆ ಅಣಿ ಹಾಕ್ಲಿಕ್ಕೆ ಮುಂದಾಗ್ತೀವಿ. ದಯವಿಟ್ಟು ಅಲ್ಲಿವರೆಗೂ ಅವಕಾಶ ಕೊಡದೆ ಈ ಕೂಡಲೇ ಈ ಪಿಡಿಒ ಏನು ಅಭಿವೃದ್ಧಿ ಅಧಿಕಾರಿ ಇದ್ದಾರೆ ಕೂಡಲೇ ವಜಾ ಮಾಡಬೇಕು ಕೆಲಸದಿಂದ. ಇನ್ನು ಈ ಪ್ರತಿಭಟನೆಯಲ್ಲಿ ಯುವ ಘಟಕದ ಅಧ್ಯಕ್ಷ ಆನಂದ್, ಕುಂಬಯ್ಯ, ರವಿ, ಬಾಲು, ಶಿವಕುಮಾರ್, ಜ್ಞಾನೇಶ್ ಪಾಲ್ಗೊಂಡಿದ್ದರು. ನರೇಗ ಕಾಯ್ದೆಯಡಿಯಲ್ಲಿ ನಿರುದ್ಯೋಗಿ ಭತ್ತೆ ಕೆಲಸ ನೀಡಬೇಕೆಂದು ಆಗ್ರಹಿಸಿ ಮಧುಗಿರಿ ಪಾವಗಡ ತಾಲೂಕಿನ ನೂರಾರು ಮಹಿಳೆಯರು ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟಿಸಿದರು. ನರೇಗಾ ಕಾಯ್ದೆ ಅಡಿಯಲ್ಲಿ ನಿರುದ್ಯೋಗಿ ಭತ್ತೆ ನೀಡಬೇಕೆಂದು ಆಗ್ರಹಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗಳಡಿಯಲ್ಲಿ ನೂರಾರು ಮಹಿಳೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟಿಸಿದರು. ಮಧುಗಿರಿ ತಾಲೂಕಿನಲ್ಲಿರುವ 8 ಗ್ರಾಮ ಪಂಚಾಯಿತಿಗಳ 28 ಹಳ್ಳಿಗಳಲ್ಲಿ 700 ಜನರು, ಪಾವಗಡ ತಾಲೂಕಿನ 2 ಪಂಚಾಯಿತಿಗಳ 4 ಹಳ್ಳಿಗಳಲ್ಲಿ ಸುಮಾರು 100 ಜನರು ಕಳೆದು 3-4 ತಿಂಗಳಿನಿಂದ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದರೂ ಕೆಲಸ ನೀಡಿಲ್ಲವೆಂದು ಸಂಘಟನೆಯ ಮುಖಂಡರಾದ ರಾಘವೇಂದ್ರರವರು ಆರೋಪಿಸಿದರು. ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ಮಾಡಿದ್ದಾಗ ಅಧಿಕಾರಿಗಳು ಸುಳ್ಳು ಹೇಳುತ್ತಿದ್ದಾರೆ ಎಂದು ದೂರಿದ್ದರು. ಕೋವಿಡ್ 19 ಸಂಬಂಧಪಟ್ಟಂತೆ ಆ ಕೊರೋನಾ ಬಂದಿದ್ದು ಲಕ್ಷಾಂತರ ಜನಗಳು ಇವತ್ತಿನಿಂದ ವಲಸೆಯಿಂದ ಬೇರೆ ಕಡೆ ಎಲ್ಲ ದುಡ್ಲಿಕ್ಕೆ ಹೋಗಿದ್ದರಿಂದ ಎಲ್ಲರೂ ಆಯಾ ಹಳ್ಳಿಗಳಿಗೆ ತಮ್ಮ ಊರಿಗೆ ಬಂದು ಸೇರಿದ್ದಾರೆ. ಹಾಗಾಗಿ ಇಲ್ಲಿವರೆಗೂ ಕೂಡ ಅವರಿಗೆ ಇವತ್ತಿನವರೆಗೆ ಕೆಲಸ ಇಲ್ಲ ಹಳ್ಳಿಗಳಲ್ಲಿ. ಗ್ರಾಮ ಪಂಚಾಯತಿಯಲ್ಲಿ ನಾವು ಕೇಳಲಿಕ್ಕೆ ಹೋದಪ್ಪ ಕೇಳಿದರೆ ಅವರ ಗ್ರಾಮ ಪಂಚಾಯತಿಯಲ್ಲಿ ಅವರು 3 ದಿನ ಕೆಲಸ ಮುಗಿದೋಗಿದೆ, ಹಾಗಾಗಿ ನಿಮಗೆ ಕೆಲಸ ಇಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಕೂಡ ನಮಗೆ ಜೀವನ ಮಾಡಲಿಕ್ಕೆ ಹಳ್ಳಿಯಲ್ಲಿ ಭಾಳಷ್ಟು ಅದಕ್ಕಾಗಿ ನಾವು ಸರ್ಕಾರಕ್ಕೆ ಬೇಡಿಕೆ ಮಾಡ್ಕೊಳ್ಳೋದೇನಂತಂದರೆ ನಮಗೆ ಇನ್ನೂ ಒಂದು 100 ದಿನ ಒಂದು ಕುಟುಂಬಕ್ಕೆ 200 ದಿನಗಳು ಕೊಡಬೇಕಂತ ಅಂತೇಳಿ ಮನವಿ ಮಾಡ್ಕೊಳ್ತೀವಿ. ಇನ್ನು ಈ ಪ್ರತಿಭಟನೆಯಲ್ಲಿ ಅರುಣ್, ಜ್ಯೋತಿ, ಲಲಿತಾ, ರಾಧಾ ಮತ್ತಿತರರು ಇದ್ದರು. ಪಾವಗಡದಲ್ಲಿ ಸೋಲಾರ ಕಂಪನಿಯೇ ನೆರವಾಗಿಯೇ ರೈತರಿಗೆ ಹುಲ್ಲು ಕಟಾವು ಕೆಲಸ ನೀಡಬೇಕೆಂದು ಆಗ್ರಹಿಸಿ ರೈತರು ತಹಶೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟಿಸಿದರು. ರೈತರಿಗೆ ಅನ್ಯಾಯ ಮಾಡಲು ಪ್ರಯತ್ನಿಸಿದರೆ ರೈತ ಸಂಘ ಸುಮ್ಮನೆ ಕೂರುವುದಿಲ್ಲ. ಸೋಲಾರ ಕಂಪನಿಯೇ ನೇರವಾಗಿ ರೈತರಿಗೆ ಸೋಲಾರ ಮಾಡೆಲ್ ಸ್ವಚ್ಛತೆ, ಹುಲ್ಲು ಕಟಾವು ಕೆಲಸ ನೀಡಬೇಕು ಎಂದು ಒತ್ತಾಯಿಸಿ 21ನೇ ಬ್ಲಾಕ್ಗೆ ಜಮೀನು ನೀಡಿರುವ ರೈತರು ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಸೋಲಾರ ಪಾರ್ಕ್ 21ನೇ ಬ್ಲಾಕ್ನ ಟಾಟಾ ಪವರ್ ಸೋಲಾರ್ ಕಂಪನಿಯು ಸಿದ್ಧಾರ್ಥ ಕಂಪನಿಗೆ ನಿರ್ವಹಣೆ ಉಪಗುತ್ತಿಗೆ ನೀಡಿದೆ. ಉಪಗುತ್ತಿಗೆ ಪಡೆದುಕೊಂಡಿರುವ ಕಂಪನಿಯು ರೈತರಿಗೆ ಸ್ವಚ್ಛತೆ, ಹುಲ್ಲು ಕಟಾವು ಕೆಲಸ ಕೊಡದೆ ಸತಾಯಿಸುತ್ತಿದೆ. ಕೆಲಸ ಕೇಳಲು ಹೋದ ರೈತರ ಮೇಲೆ ದೌರ್ಜನ್ಯ ಎಸಗುತ್ತಿದೆ ಎಂದು ರೈತರು ಆರೋಪಿಸಿದರು. ಆರಂಭದಲ್ಲಿ ಜಮೀನು ಪಡೆಯುವಾಗ ರೈತರಿಗೆ ಕೆಲಸ ನೀಡುವುದಾಗಿ ಅಧಿಕಾರಿಗಳು ಆಶ್ವಾಸನೆ ನೀಡಿದರು. ಆದರೆ ಕಂಪನಿ ನೇರವಾಗಿ ಕೆಲಸ ನೀಡುತ್ತಿಲ್ಲ. ಕೆಲಸ ಕೊಡುವಂತೆ ಕೇಳಲು ಹೋಗುವ ರೈತರ ಮೇಲೆ ಸುಳ್ಳು ಪ್ರಕರಣ ದಾಖಲಾಗುತ್ತಿದೆ. ರೈತರಿಗೆ ಜೀವನ ಬೆದರಿಕೆ ಹಾಕುತ್ತಿದ್ದಾರೆ. ಹೀಗಾಗಿ ಅನ್ನದಾತರಿಗೆ ಅನ್ಯಾಯವಾಗುತ್ತಿದೆ ಎಂದು ದೂರಿದರು. ಟಾಟಾ ಕಂಪನಿಯವರೇ ನೇರವಾಗಿ ರೈತರಿಗೆ ಸ್ವಚ್ಛತೆ, ಹುಲ್ಲು ಕಟಾವು ಕೆಲಸ ನೀಡಬೇಕು. ರೈತರ ಮೇಲೆ ದಬ್ಬಾಳಿಕೆ ನಡೆಸುವ ಕಂಪನಿಗಳನ್ನ 21ನೇ ಬ್ಲಾಕ್ನಿಂದ ಹೊರಗಿಡಬೇಕು. ಬಾಡಿಗೆ ಹಣವನ್ನ ಹೆಚ್ಚಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ತಹಶೀಲ್ದಾರ್ ನಾಗರಾಜ್ ರವರಿಗೆ ಮನವಿ ಸಲ್ಲಿಸಿದರು. ಇವತ್ತು ಅಲ್ಲಿ ಜಮೀನು ಅತ್ಯಂತ ತುಂಬಾ ಕಡಿಮೆ ಬೆಲೆಯಲ್ಲಿ ಇವತ್ತು ಎಕರೆಗೆ 22,000 ಅಂತ ಬಾಡಿಗೆ ಕೊಟ್ಕೊಂಡು ಅವತ್ತಿನ ಬೆಲೆ 7 ಲಕ್ಷ ಇತ್ತು ಭೂಮಿ ಬೆಲೆ. ಇವತ್ತು 10 ಲಕ್ಷ ರೂಪಾಯಿ ಬೆಲೆ ಆಗೈತೆ ಒಂದು ಎಕರೆ ಬಂದು 10 ಲಕ್ಷ ರೂಪಾಯಿ ಬೆಲೆ ಆಗೈತೆ. ಅದರಿಂದ ಇವತ್ತಿನ ರೇಟು ಇವತ್ತು ಕಂಪ್ನಿಯವರು ಇವತ್ತು ಗೌರ್ಮೆಂಟ್ ಕಂಪ್ನಿ ಆಗಿರ್ಬೋದು, ಪ್ರೈವೇಟ್ ಕಂಪ್ನಿ ಆಗಿರ್ಬೋದು, ಇವತ್ತಿನ ಯಾರ್ವಿಷನ್ಗೆ ಬಾಡಿಗೆ ಕೊಡಬೇಕು ನಮ್ಮ ರೈತರಿಗೆ. ಮತ್ತು ಅಲ್ಲಿ
ಹಿಂದ್ಗಡೆ ನಮ್ಮ ರೈತರು ಬಾಡಿಗೆ ಕೊಡಬೇಕಾದ್ರೆ ಅದರಲ್ಲಿ ಒಂದು ಉದ್ಯೋಗ ಕೊಡ್ತೀವಿ, ಅದರಲ್ಲಿ ಹುಲ್ ಕಟ್ ಮಾಡೋದು ಏನನ್ನ ತೊಳೆಯೋದಿದ್ರೆ ಅದನ್ನು ರೆಡಿ ಮಾಡೋದು, ರೈತರಿಗೆ ಒಪ್ಪ ಜಮೀನ್ದಾರಿಗೆ ನಾವು ಒಪ್ಪಂದ ಕೊಡ್ತೀವಿ ಅಂತ ಹೇಳಿದ್ರಂತೆ. ಅದು ಬಿಟ್ಟು ಇವ್ರು ಬೇರೆ ಬಿ ಆರ್ದವರು ಆ ಕಡೆ ಬೇರೆ ಬೇರೆ ಸ್ಟೇಟ್ನಿಂದ ಕರೆಸಿ ಇವತ್ತು ಇಲ್ಲಿರೋ ರೈತರಿಗೆ ಮೋಸ ಆಗ್ತೈತೆ. ಇನ್ನು ಈ ಸಂದರ್ಭದಲ್ಲಿ ರೈತ ಮುಖಂಡ ಶ್ರೀಕಾಂತ್, ಅಮರೇಂದ್ರ, ನಾಗರಾಜು, ಮಾರುತಿ, ಅರುಣ್, ರಾಮಾಂಜನಪ್ಪ, ಶ್ರೀಧರ್, ಅಕಲಪ್ಪ, ಪೂಜಾರಪ್ಪ ಇನ್ನಿತರರು ಪಾಲ್ಗೊಂಡಿದ್ದರು. ಚಿಕ್ಕಬಳ್ಳಾಪುರದಲ್ಲಿ 2,90,00,000 ವೆಚ್ಚದಲ್ಲಿ ಹಾಟ್ಸ್ಪಾಟ್ ರಸ್ತೆ ಡಾಂಬರೀಕರಣಕ್ಕೆ ಕಾಮಗಾರಿಗೆ ನಗರಸಭೆ ನೂತನ ಅಧ್ಯಕ್ಷ ಆನಂದರೆಡ್ಡಿರವರು ಚಾಲನೆ ನೀಡಿದರು. 2,90,00,000 ವೆಚ್ಚದಲ್ಲಿ ಹಾಟ್ಸ್ಪಾಟ್ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಚಿಕ್ಕಬಳ್ಳಾಪುರ ನಗರಸಭೆಯ ನೂತನ ಅಧ್ಯಕ್ಷ ಆನಂದರೆಡ್ಡಿರವರು ಚಾಲನೆ ನೀಡಿದರು. ಚಿಕ್ಕಬಳ್ಳಾಪುರ ನಗರದ ಐಡಿಯಾ ಸಮಿತಿ ಬಡಾವಣೆಯ ಶಾಸಕರ ನಿಧಿಯ 2,90,00,000 ವೆಚ್ಚದ ಅನುದಾನದ ಕಾಮಗಾರಿಯನ್ನು ನಗರಸಭೆ ನೂತನ ಅಧ್ಯಕ್ಷರು ಆನಂದರೆಡ್ಡಿರವರು ರಸ್ತೆಯ ಡಾಂಬರೀಕರಣಕ್ಕೆ ಹಾಗೂ ಅದನ್ನು ವೀಕ್ಷಿಸುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದರು. ತದನಂತರ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಗರಸಭೆ ಅಧಿಕಾರಿಗಳ ಸಿಬ್ಬಂದಿಗಳೊಂದಿಗೆ ಮೊದಲ ಬಾರಿಗೆ ಅಧ್ಯಕ್ಷರಾದ ಬಳಿಕ ಸಭೆಯನ್ನು ನಡೆಸಿ ಪ್ರಥಮವಾಗಿ ನಗರಸಭೆಯ ಸ್ವಚ್ಛತೆಗೆ ಹಾಗೂ ಮೂಲಭೂತ ಸೌಕರ್ಯಗಳ ಕೆಲಸ ಅತ್ಯಂತ ತುರ್ತಾಗಿ ಯಾವುದೇ ದೂರುಗಳು ಬರದಂತೆ ಕೆಲಸವನ್ನು ನಿರ್ವಹಿಸಲು ಹಾಗೂ ನಮ್ಮ ನಗರವನ್ನ ನಾವೆಲ್ಲರೂ ಸೇರಿ ಈಗಾಗಲೇ ಸ್ವಚ್ಛ ಸರ್ವೇಕ್ಷಣೆಗಳಲ್ಲಿ ಚಿಕ್ಕಬಳ್ಳಾಪುರ ನಗರವು 9ನೇ ಸ್ಥಾನದಲ್ಲಿರುವುದು 1ನೇ ಸ್ಥಾನಕ್ಕೆ ತರಬೇಕು. ಇದಕ್ಕೆಲ್ಲ ಅಧಿಕಾರಿಗಳು ಹಾಗೂ ನೌಕರರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಲು ನಮ್ಮೊಂದಿಗೆ ಸಹಕರಿಸಬೇಕೆಂದು ಅಧಿಕಾರಿಗಳು ಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿರುವ ಆನಂದರೆಡ್ಡಿ ಬಾಬುರವರಿಗೆ ಸೂಚಿಸಿದರು. ಇನ್ನು ನಗರಸಭೆ ಅಧ್ಯಕ್ಷರಾದ ಆನಂದರೆಡ್ಡಿ ಬಾಬುರವರು ನಗರಸಭೆ ಸಭೆಯಲ್ಲಿ ಅಧಿಕಾರಿಗಳೊಂದಿಗೆ ಸುದೀರ್ಘವಾಗಿ ಚರ್ಚೆ ನಡೆಸಿ ನಗರದಲ್ಲಿರುವ ಸಮಸ್ಯೆಗಳ ಬಗ್ಗೆ ಹಾಗೂ ನೀರಿನ ಸಮಸ್ಯೆ ಆದಷ್ಟು ಬೇಗ ಅಧಿಕಾರಿಗಳು ತೊಡಗಬೇಕು, ಅದರಲ್ಲಿ ಯಾವ ಸಾರ್ವಜನಿಕರಿಂದಲೂ ದೂರು ಬರುವ ಹಾಗೆ ಕೆಲಸವನ್ನ ನಿಭಾಯಿಸಬೇಕು ಎಂದು ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಎನ್ ಸತೀಶ್, ಶಿವಮೊಗ್ಗ ನ್ಯೂಸ್, ಚಿಕ್ಕಬಳ್ಳಾಪುರ. ತಿಪಟೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ 80,00,000 ವೆಚ್ಚದ ಸಿಸಿ ರಸ್ತೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಶಾಸಕ ಬಿಸಿ ನಾಗೇಶ್ ಗುದ್ದಲಿ ಪೂಜೆ ನೆರವೇರಿಸಿದರು. ತಿಪಟೂರು ತಾಲೂಕಿನ ಹಾಲ್ಕುರಿಕೆ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಶಾಸಕರ ಅನುದಾನದಲ್ಲಿ ಮಂಜೂರಾಗಿರುವ ಸುಮಾರು 80,00,000 ವೆಚ್ಚದ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಶಾಸಕ ಬಿಸಿ ನಾಗೇಶ್ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಹಾಲ್ಕುರಿಕೆ ಗ್ರಾಮದ ಟಿಎಂ ಮಂಜುನಾಥ್ ನಗರ ಬಡಾವಣೆ, ವಾಲ್ಮೀಕಿ ಬಡಾವಣೆ, ಹಾಲ್ಕುರಿಕೆ ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದ ಮುಂಭಾಗ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಮತ್ತು ಅಮೃತ ಮಹಲ್ ಕಾವಲನಲ್ಲಿ ಸುಮಾರು 23,00,000 ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಅವರು ಮಾತನಾಡಿ, ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುತ್ತಿದೆ. ಹಾಲ್ಕುರಿಕೆ ಸೇರಿದಂತೆ ಅಮೃತ ಮಹಲ್ ಕಾವನು ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ. ಗ್ರಾಮಸ್ಥರು ಗುಣಮಟ್ಟಕ್ಕೆ ಆದ್ಯತೆ ನೀಡಬೇಕು ಹಾಗೂ ಕಾಲಮಿತಿಯೊಳಗೆ ಕಾಮಗಾರಿ ಮುಗಿಸಲು ಸೂಚಿಸಿದ್ದು, ಕಾಮಗಾರಿಯಲ್ಲಿ ಲೋಪ ಕಂಡು ಬಂದರೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತನ್ನಿ, ನಿಮ್ಮ ಮನವಿಗೆ ಅಧಿಕಾರಿಗಳು ಸ್ಪಂದಿಸದಿದ್ದರೆ ನನ್ನ ಗಮನಕ್ಕೆ ತನ್ನಿ, ಯಾವ ಕಾರಣಕ್ಕೆ ಕಳಪೆ ಕಾಮಗಾರಿಗೆ ಅವಕಾಶ ನೀಡಬೇಡಿ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಾಲ್ಕುರಿಕೆ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಎಚ್ ವಿ ನಾಗರಾಜು, ಬಿಜೆಪಿ ಮುಖಂಡ ಹಾಗೂ ಗುತ್ತಿಗೆದಾರರು ಸಿದ್ದೇಶ್, ಬಗರ್ ಹುಕಂ ಸಮಿತಿ ಸದಸ್ಯ ದೊಡ್ಡಯ್ಯ, ನಾಗಭೂಷಣ್, ಮಹೇಶ್ ಇನ್ನಿತರು ಹಾಜರಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.